ನಮಸ್ಕಾರ ಗೆಳೆಯರೇ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇದು ನನ್ನ ಫಸ್ಟ್ ವಿಲಾಗ್ ಅಂದರೆ ತಪ್ಪಾಗಲ್ಲ. ಪ್ಲೀಸ್ ಈ ವಿಡಿಯೋನ ಎಂಡ್ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ ಗೆಳೆಯರೇ, ಆದಷ್ಟು ಶೇರ್ ಮಾಡಿ. ಏನು ಗುರು ಇವನ ಬಗ್ಗೆನೇ ಹೇಳ್ಕೊತಾನೆ, ಮುಂದೆ ಬೇರೆ ಒಂದು ಆ್ಯಕ್ಷನ್ ಕ್ಯಾಮ್ರಾ ಇಟ್ಕೊಂಡಿಯಾನೆ ಅಂತ ನೀವು ಅನ್ಕೊತಿರ್ಬೋದು. ಫ್ರೆಂಡ್ಸ್, ಇವತ್ತು ನಾನು ಹೊರಟಿರೋದು ಈ ಆ್ಯಕ್ಷನ್ ಕ್ಯಾಮ್ರಾ ಬಗ್ಗೆ ಮಾಹಿತಿ ಕೊಡೋಕ್ಕೆ. ಈ ಆ್ಯಕ್ಷನ್ ಕ್ಯಾಮ್ರಾ ತೊಗೊಂಡ್ಮೇಲೆ ನನಗೆ ಏನೇನು ಪ್ರಾಬ್ಲಮ್ ಆಯಿತು, ಏನೇನು ಆಲ್ಟರ್ನೇಟ್ ಅಡ್ಜಸ್ಟ್ಮೆಂಟ್ ನಾನು ಇದಕ್ಕೆ ಮಾಡಿಸಿದ್ದೀನಿ ಅನ್ನೋದನ್ನು ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಸೊ ನಿಮಗೆ ಗೊತ್ತಿರೋ ಹಾಗೆ ನೋಡಿ, ಇದು ಒಂದು HD ಆ್ಯಕ್ಷನ್ ಕ್ಯಾಮ್ರಾ 4K ವೈಫೈ. ಸೊ ತುಂಬ ಜನಕ್ಕೆ ಇದು ಗೊತ್ತಿರ್ಬೋದು. ಗೊತ್ತಿಲ್ಲದವ್ರಿಗೆ ನೋಡಿ, ಇದೊಂದು ಪುಟ್ಟ ಕ್ಯಾಮರಾ. ಸೊ ಇದರಿಂದ ಏನು ಯೂಸ್ ಆಗುತ್ತೆ ಅಂತ ನೀವು ಕೇಳಿದ್ರೆ, ನೀವು ಲಾಂಗ್ ರೈಡ್ ಹೋಗ್ತಿರಲ್ಲ ಗಾಡಿಯಲ್ಲಿ, ಬೈಕಲ್ಲಿ ಲಾಂಗ್ ರೈಡ್ ಹೋಗ್ಬೇಕಾದ್ರೆ ನೀವು ನಿಮ್ಮ ಹೆಲ್ಮೆಟಿಗೆ ಮೌಂಟ್ ಮಾಡಿಕೊಂಡು ಒಳ್ಳೊಳ್ಳೆ ವೀಡಿಯೋಸ್ ತೊಗೋಬೋದು, ಒಳ್ಳೊಳ್ಳೆ ಫೋಟೋಸ್ ತೊಗೋಬೋದು. ಹಾಗೆ ನಿಮ್ಮ ಬೈಕಿಗೆ ಕೂಡ ಇದನ್ನು ಮೌಂಟ್ ಮಾಡ್ಬೋದು. ಸೊ ನಾನು ಸ್ಟಾರ್ಟಿಂಗಲ್ಲಿ ಒಳ್ಳೆ ಜೋಶಲ್ಲಿ ಇದನ್ನು ತೊಗೊಂಡು ಹಾಗೆ ಮನೆ ಹತ್ರನೇ ಒಂದು ರೈಡ್ ಹೋಗಿ ನೋಡೋಣ ಹೇಗಿರುತ್ತೆ ಅಂತ ಟೆಸ್ಟ್ ಮಾಡೋಣ ಅಂತ ಒಂದು ರೈಡ್ ಹೋಗಿ ಬಂದು ನೋಡ್ತೀನಿ. ವಿಡಿಯೋ ಕ್ಲಾರಿಟಿ ನನಗೆ ಚೆನ್ನಾಗೇ ಬಂತು, ಸೂಪರಾಗಿದೆ, ಅದಕ್ಕೆ ಇನ್ನೊಂದು ಮಾತಿಲ್ಲ. ಬಟ್ ಆಡಿಯೋ ಕೇಳ್ತೀನಿ, ಒಂದು ಸ್ವಲ್ಪನೂ ಏನೂ ಕೇಳಿಸ್ತಿಲ್ಲ. ಸೊ ನಾನು ಇದನ್ನು ಹೇಗೆ ಮೌಂಟ್ ಮಾಡಿದ್ದೆ ಅಂದರೆ ನೋಡಿ, ಇದು ಒಂದು ವಾಟರ್ ಪ್ರೂಫ್ ಕೇಸ್ ಅದರದ್ದು ಅವರೇ ಕೊಟ್ಟಿರ್ತಾರೆ. ಸೊ ಇದರಲ್ಲಿ ನೀವು ಅದನ್ನು ಹಾಕ್ಬಿಟ್ಟು ನಿಮ್ಮ ಹೆಲ್ಮೆಟಿಗೆ ನೀವು ಮೌಂಟ್ ಮಾಡ್ಕೊಬೋದು. ಸೊ ಇನ್ನೊಂದೇನು ಅಂದರೆ, ನೀವು ಇದರಲ್ಲಿ ಹಾಕಿ ನೀವು ಏನಾದರೂ ಮಾತಾಡಿದ್ರೆ ಏನೇನೂ ಕೇಳಿಸಲ್ಲ. ಸೊ ನಾನು ಹಾಗೆ ಮಾಡಿದ್ದೆ, ಬಟ್ ಸ್ಟಿಲ್ ಏನೇನು ನನಗೆ ಕೇಳಿಸ್ತಾ ಇರಲಿಲ್ಲ. ಆಮೇಲೆ ಏನು ಮಾಡ್ಬೋದು ಇದಕ್ಕೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಹಾಗೆ ಸರ್ಚ್ ಮಾಡಿದಾಗ ಗೊತ್ತಾಯ್ತು ನನಗೆ, ಇದಕ್ಕೆ ಏನು ನಿಮಗೆ ಮೈಕ್ ಕೊಡಲ್ಲ, ಮೈಕ್ ಇರಲ್ಲ ಇದಕ್ಕೆ. ಸೊ ನನಗೆ ಸ್ಟಾರ್ಟಿಂಗಲ್ಲಿ ಗೊತ್ತಿರಲಿಲ್ಲ ಇದು. ಸೊ ನಾನು ನಾರ್ಮಲಾಗಿ ಹೀಗೆ ಮಾತಾಡಿದ್ರೆ ಕೇಳಿಸತ್ತೇನೋ ಅಂತ ಅಂದ್ಕೊಂಡಿದ್ದೆ. ಸೊ ಇದಕ್ಕೆ ನಾವು ಇದಕ್ಕೆ ಹಾಕಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಈ ಥರ ಅಡ್ಜಸ್ಟ್ಮೆಂಟ್ ಮಾಡಿಸ್ಬೇಕು. ಇದು ನೋಡಿ, ಎಕ್ಸ್ಟರ್ನಲ್ ಮೈಕ್ ಇದದು ಪೋರ್ಟ್ ಇದು. ಸೊ ಇದು ಇರಲ್ಲ ಇದಕ್ಕೆ, ಈ ಕ್ಯಾಮ್ರಾಗೆ ಇರಲ್ಲ. ಬಟ್ ನಾನು ಇದನ್ನು ಮಾಡಿಸಿದ್ದೆ. ಇದೆಲ್ಲಿ ಮಾಡಿಸಿದೆ ಅಂತ ಕೇಳಿದ್ರೆ, SP ರೋಡಲ್ಲಿ ಮಾತಾ ಎಲೆಕ್ಟ್ರಾನಿಕ್ಸ್ ಅಂತ ಇದೆ, ಅಲ್ಲಿ ಬೆಂಗಳೂರಲ್ಲದು. ಅಲ್ಲೋಗಿ ನೀವು ಇದು ಮಾಡಿದ್ರೆ ಸರ್ವಿಸ್ ಸೆಂಟ್ರದು, ಅಲ್ಲೆಲ್ಲ ಕ್ಯಾಮ್ರಾಸು, ಎಲ್ಲ ಥರ ಕ್ಯಾಮ್ರಾಸು, DSLR ಎಲ್ಲ ಸರ್ವೀಸು ಎಲ್ಲ ಮಾಡ್ತಾರೆ. ಸೊ ಅಲ್ಲೋಗಿ ನಾನು ಇದನ್ನು ಮಾಡಿಸಿದ್ದೆ. ಸೊ ಇದಕ್ಕೆ ನನಗೆ ಎಷ್ಟು ಬಿತ್ತು ಅಂತ ನೀವು ಕೇಳಿದ್ರೆ, ಅವರು ಚಾರ್ಜ್ ಮಾಡಿದ್ದು 1500 ಇದಕ್ಕಂದರು, ಆ್ಯಂಡ್ 500 ಏನೋ ಸರ್ವಿಸ್ ಚಾರ್ಜ್ ಅಂತ ತೊಗೊಂಡ್ರು. ಸೊ ಏನು ಮಾಡೋಕ್ಕಾಗತ್ತೆ, ಆಲ್ರೆಡಿ ಕ್ಯಾಮ್ರಾ ತೊಗೊಂಡ್ಬಿಟ್ಟಿದ್ದೀನಿ. ಸೊ ಮಾಡಿಸ್ಬೇಕು ಅಂತ ಮಾಡಿಸ್ದೆ. ಸೊ ಇದು ಮಾಡಿಸಿದ್ಮೇಲೆ ಅಲ್ಲೇ SP ರೋಡಲ್ಲೇ ಹಾಗೆ ನಾನು ಮೈಕ್ ತೊಗೊಳೋಣ ಅಂತ ಒಂದು ಶಾಪಲ್ಲಿ ಈ ಮೈಕ್ ತೊಗೊಂಡೆ. ನೋಡಿ, ಇದು ಒಂದು 200 ರೂಪೀಸ್ ಕೊಟ್ಟೆ ನಾನು ಈ ಮೈಕ್ನ. ಸೊ ಮೈಕ್ ತೊಗೊಂಡು ಮನೆಗೆ ಬಂದು ಟೆಸ್ಟ್ ಮಾಡೋಣ ಅಂತ ಮನೆಗೆ ಬಂದು ಟೆಸ್ಟ್ ಮಾಡಿದೆ. ಆ್ಯಕ್ಚುಲಿ ನಾನು ಅಲ್ಲೇ ಟೆಸ್ಟ್ ಮಾಡಿದೆ, ಬಟ್ ಸ್ಟಿಲ್ ನನಗೆ ಗೊತ್ತಾಗಲಿಲ್ಲ. ಅಂದರೆ ನೀವು ಇಲ್ಲಿ ಮಾತಾಡಿದ್ರೆ ಏನಾಗುತ್ತೆ ಅಂದರೆ, ನೀವು ಸೊ ಅಲ್ಲಿ ಹಾಕಿ ಇದು ಹಾಕ್ಕೊಂಡು ಮಾತಾಡಿ ಇಲ್ಲೇ ಕೇಳ್ತೀರಾ ಅಂದರೆ ನಿಮಗೆ ಅಷ್ಟು ಗೊತ್ತಾಗಲ್ಲ. ಸೊ ಇದನ್ನು ಬಂದು ನೀವು ನಿಮ್ಮ ಲ್ಯಾಪ್ಟಾಪಲ್ಲೋ ಇಲ್ಲ ಕಂಪ್ಯೂಟ್ರಲ್ಲೋ ಹಾಕಿಬಿಟ್ಟು ನೋಡಿದ್ರೆ ನಿಮಗೆ ವಾಯ್ಸ್ ಕ್ಲಾರಿಟಿ ಕರೆಕ್ಟಾಗೇ ಗೊತ್ತಾಗುತ್ತೆ. ಸೊ ನಾನೇನು ಮಾಡಿದೆ, ಮನೆಗೆ ಬಂದು ತೊಗೊಂಬಂದು ನೋಡಿದೆ ಒಂದ್ಸಲಿ, ಬಟ್ ವರ್ಕೇ ಆಗಲಿಲ್ಲ. ಏನು ಗುರು ಇದು ಮತ್ತೆ ವರ್ಕ್ ಆಗ್ತಿಲ್ಲಲ್ಲ ಅಂತ ಮತ್ತೆ ಅದೇ ದಿನವೇ ಒಂದು ಶಾಪಿಗೆ ಹೋದೆ, ಸರ್ವಿಸ್ ಮಾಡಿದೆ. ಒಂದು ಶಾಪಿಗೆ ಹೋಗ್ಬಿಟ್ಟು ಕೇಳಿದೆ, ಈ ಥರ ಆಗ್ತಿದೆ, ವರ್ಕ್ ಆಗ್ತಿಲ್ಲ ಅಂತ. ಸೊ ಮೈಕು ತೊಗೊಂಡೋಗಿದ್ದೆ ನಾನು. ಆ ಮೈಕನ್ನು ನೋಡಿಬಿಟ್ಟು ಹೇಳ್ದೆ, ಅವನು ಟೆಸ್ಟ್ ಮಾಡ್ದ. ಆಮೇಲೆ ಬಂದು ಹೇಳ್ದ, ಸರ್ ನೋಡಿ ಇದು 3 ಪಿನ್ ಪ್ಲಗ್, 3 ಪಿನ್ ಇದು. ಸೊ ಇದು 3 ಲೇಯರ್ಸ್ ಇದೆ ನೋಡಿ, ಈ ಥರ ಅಲ್ಲ 2 ಪಿನ್ನಿಂದ ಬೇಕು ಅಂತ ಹೇಳ್ದ. 2 ಪಿನ್ನಿಂದ ಇದ್ದರೆ ನಿಮ್ಮ ಇದು ವರ್ಕ್ ಆಗುತ್ತೆ, ಇಲ್ಲಾಂದರೆ ವರ್ಕ್ ಆಗೋಲ್ಲ ಅಂದ. ಸರಿ, ಓಕೆ, ಏನು ಮಾಡೋದು. ಅದು ಅವತ್ತು ಬೇರೆ ಟೈಮ್ ಆಗಿಬಿಟ್ಟಿತ್ತು. ನಾನು ನೆಕ್ಸ್ಟು ನೋಡೋಣ ಅಂದ್ಬಿಟ್ಟು ತೊಗೊಂಡಿರಲಿಲ್ಲ. ಸೊ ನನ್ನ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ನಾಳೆ ಎಲ್ಲ ನಾಡಿದ್ದು ಹೋಗ್ಬಿಟ್ಟು ಆ ಮೈಕ್ ತೊಗೊತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮೈಕನ್ನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ನಿಮಗೆ ಶೇರ್ ಮಾಡ್ತೀನಿ. ಸೊ ಗೆಳೆಯರೇ, ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಫ್ ಇನ್ ಕೇಸ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನ ವಿಡಿಯೋನ ಆದಷ್ಟು ಶೇರ್ ಮಾಡಿ ಗೆಳೆಯರೇ. ಓಕೆ, ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಚಾನಲ್. ಬಾಯ್ ಗೆಳೆಯರೇ, ಬಾಯ್ ಫ್ರೆಂಡ್ಸ್, ಟೇಕ್ ಕೇರ್.